ನಮಗೆ ಜೋರಾಗಿ ಶೀತ ನೆಗಡಿ ಕೆಮ್ಮು ಇರುವಾಗ ನಾವು ಸಾಮಾನ್ಯವಾಗಿ ಸಿರಪ್ನಂತ ಔಷಧಿಯನ್ನು ತೆಗೆದುಕೊಳ್ತೇವೆ. ಸೊ ಶೀತದಿಂದ ಬೇಗನೆ ರಿಲೀಫ್ ಸಿಗಲಿಕ್ಕೆ ಒಂದು ವೆರೈಟಿಯ ಕಷಾಯವನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ 3/4 ಲೀಟರ್ನಷ್ಟು ನೀರನ್ನು ಹಾಕಿಕೊಳ್ಳಿ. ನಾನಿಲ್ಲಿ 250 ml ನ ಕಪ್ನಿಂದ 3 ಸಲ ನೀರನ್ನು ಹಾಕೊಳ್ತಿದ್ದೇನೆ. ಈ ನೀರನ್ನು ಕುದಿಲಿಕ್ಕೆ ಬಿಡೋಣ. ನಂತರ ಒಂದೊಂದೇ ಸಾಮಗ್ರಿಗಳನ್ನು ಇದಕ್ಕೆ ಹಾಕೋಣ. ಮೊದಲಿಗೆ ನಾನಿಲ್ಲಿ 3 ಲವಂಗವನ್ನು ಹಾಕೊಳ್ತೇನೆ. 1 ಇಂಚಿನಷ್ಟು ಚಕ್ಕೆಯ ತುಂಡನ್ನು ಹಾಕಿ, 8 ರಿಂದ 10 ಒಣ ದ್ರಾಕ್ಷಿಯನ್ನು ಹಾಕಿಕೊಳ್ಳಿ. 1 ಟೀ ಸ್ಪೂನ್ ಅಷ್ಟು ಗ್ರೇಟ್ ಮಾಡಿಕೊಂಡ ಶುಂಠಿಯನ್ನು ಹಾಕಬೇಕು. ಇದರ ಬದಲಿಗೆ ಒಂದು ದೊಡ್ಡ ತುಂಡು ಶುಂಠಿಯನ್ನು ಜಜ್ಜಿಕೊಂಡು ಕೂಡ ಹಾಕಬಹುದು. 1 ಟೀ ಸ್ಪೂನ್ ಜೀರಿಗೆಯನ್ನು ಹಾಕಿ, ಅರ್ಧ ಟೀ ಸ್ಪೂನ್ ಅಷ್ಟು ಕ್ರಷ್ ಮಾಡಿಕೊಂಡ ಕರಿಮೆಣಸನ್ನು ಹಾಕಿ, ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿಯನ್ನು ಹಾಕಿ, 8 ರಿಂದ 10 ತುಳಸಿ ಎಲೆಗಳನ್ನು ಹಾಕಿ, 1 ಟೇಬಲ್ ಸ್ಪೂನ್ ಅಷ್ಟು ಸ್ವಲ್ಪ ಪುಡಿ ಮಾಡಿಕೊಂಡ ಬೆಲ್ಲವನ್ನು ಹಾಕಿ, ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಸೊ ಈ ಎಲ್ಲಾ ಸಾಮಗ್ರಿಗಳನ್ನು ಹಾಕಿದ ನಂತರ ಚೆನ್ನಾಗಿ ಬೆರೆಸಿಕೊಂಡು ಇದನ್ನು ಸಣ್ಣ ಊರಿನಲ್ಲಿ ಕುದಿಲಿಕ್ಕೆ ಇಟ್ಬಿಡಿ. ನಾವಿದಕ್ಕೆ ಜೀರಿಗೆಯನ್ನು ಯಾಕೆ ಹಾಕಿದ್ದೇವೆ ಅಂದ್ರೆ, ನಾವಿದಕ್ಕೆ ಹಾಕಿದ ಎಲ್ಲಾ ಸಾಮಗ್ರಿಗಳು ದೇಹಕ್ಕೆ ಹೀಟ್ ಅನ್ನು ಕೊಡ್ತದೆ. ಜೀರಿಗೆ ಆಕ್ಚುಲಿ ದೇಹಕ್ಕೆ ತಂಪನ್ನು ನೀಡುತ್ತದೆ. ಸೊ ನಾವು ಈ ಕಷಾಯನ್ನು ಕುಡಿಯುವಾಗ ತುಂಬಾ ಓವರ್ ಆಗಿ ಹೀಟ್ ಆಗೋದು ಬೇಡ ಅಂತ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಜೀರಿಗೆಯನ್ನು ಹಾಕಿದ್ದು. ಈ ಕಷಾಯವನ್ನು ಕುದಿಸಿ 50% ರೆಡ್ಯೂಸ್ ಮಾಡಿದ್ದೇನೆ. ಅಂದ್ರೆ ಈಗ 3 ಗ್ಲಾಸ್ ಹಾಕಿದ್ದು 1.5 ಗ್ಲಾಸ್ ಆಗಿದೆ. ಈ ಕಷಾಯವನ್ನು ಸೇವಿಸುವಾಗ ದೊಡ್ಡವರಾದ್ರೆ 1/4 ಕಪ್ನಷ್ಟು ಕಷಾಯವನ್ನು 2 ಸಲ ದಿನಕ್ಕೆ ಕುಡಿಯಿರಿ. ತುಂಬಾ ಚಿಕ್ಕ ಮಕ್ಕಳಿಗೆ ನಾನಿದನ್ನು ರೆಕಮೆಂಡ್ ಮಾಡೋದಿಲ್ಲ. ಸೊ ಶೀತ ಕೆಮ್ಮಿರುವಾಗ ಈ ಕಷಾಯವನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು.